ಅದೇ ತಿಂದು ಸೋಂಬೇರಿರಾಗ್ರಿ ಅಂತ. ಫ್ರೀ ಏನು ಫ್ರೀ? ಎಲ್ಲಿಂದ ಫ್ರೀ? ಯಾರು ಅವ್ರ ಆಸ್ತಿ ಮಾರಾಕಿ ಫ್ರೀ ಕೊಟ್ಟಿದ್ದಾರೆ? ಬಂದ ಮೇಲೆ 10 ಕೆಜಿ ಅಕ್ಕಿಯನ್ನು ಫ್ರೀ ಆಗಿ ಕೊಡ್ತೀವಿ. ಏನಿಲ್ಲ, ನಮ್ಮ ದುಡ್ಡನ್ನು ನಮಗೆ ಫ್ರೀ ಅಷ್ಟೇ, ಯಾವ ಫ್ರೀನೂ ಇಲ್ಲ. ಯಾವ್ದು ಇಲ್ಲ. ಎಷ್ಟು ಜನಕ್ಕೆ ಬರ್ತಾ ಇದೆ ಫ್ರೀ? ಇವಾಗ ನನಗೆ ಬರ್ತಾ ಇದೆಯಾ? 1 ಪೈಸೆ ನಾವು ಯಾವುದು ತಿಂದಿಲ್ಲ, ತಿನ್ನೋದು ಇಲ್ಲ. ಕಷ್ಟಪಟ್ಟು ತಿನ್ನೋದೇ ನಮಗಿರಲ್ಲ. ಅವ್ರು ಕೊಡೋ ಫ್ರೀ ಇರುತ್ತಾ? ಇಲ್ಲ ಸಾಯೋ ತನಕ ಕೊಡ್ತಾರ ಫ್ರೀ ಅವರು? ದುಡ್ದು ತಿನ್ಬೇಕು, ದುಡ್ದು ತಿನ್ನೋನೇನೆ. ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡಿ ಕೊಟ್ಬಿಡ್ತೀರಾ ಸಾಯಂಕಾಲ? ಒಬ್ಬ CM ಆಗಲಿ PM ಆಗಲಿ, ಮನೆಗೆ ಹೆಂಗೆ ಯಜಮಾನನೋ ದೇಶಕ್ಕೆ PM ಅನ್ನೋನು, ರಾಜ್ಯಕ್ಕೆ CM ಅನ್ನೋನು ಯಜಮಾನ. ದುಡ್ದು ತಿನ್ನೋದನ್ನು ಕಲ್ಸೋದು ಬಿಟ್ಬಿಟ್ಟು ಕೂತ್ಕೊಂಡು ತಿನ್ನು ಸೋಂಬೇರಿ ಆಗು ಅಂತ ಹೇಳೋದು ಎಷ್ಟು ಮಟ್ರಿಗೆ ನ್ಯಾಯ? ನೀರು ಮುಡ್ತಾನದ್ ಗ್ಯಾರಂಟಿ. ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು. ಯಾವನೇನ್ ಗಳಿಸಿ ಯಾವನ ಓದ್ಕೊಂಡ್ಬೇಕಾರ ತಿನ್ಬೇಕು ಮಾಡೋದಾ? ತಿರ್ಗಾ ಆ ಸಲ ನಮ್ಮ ತಲೆ ಮೇಲೇನೆ ಒರೆಸೋದಾ? ರೇಟ್ ಜಾಸ್ತಿ ಮಾಡೋದು, ನಮ್ಮ ತಲೆ ಮೇಲೆ ಹಾಕೋದು ಫ್ರೀ. ನನ್ನ ಗಂಡನ ಹತ್ರ ಇಸ್ಕೊಳೋದು ನನಗೆ ಫ್ರೀ. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ಈ ಹಿಂದೆ ಪ್ರದೀಪೇಶ್ವರ್ ಅವರು ವಿನ್ ಆಗಿದ್ದಾರೆ. ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದಾರಾ? ಏನು ಮಾಡಿದ್ದಾರೆ ಹೇಳ್ರಿ? ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ನಿನ್ ಜನ್ಮಕ್ಕೆ ಹೋಗೋ. ಅದೇ ಓಟಿಗೆ ಬಂದಿದ್ರು, ಮತ್ತೆ ಇವತ್ತಿಗೆ ಬಂದಿಲ್ಲ. ಸೋಷಿಯಲ್ ಮೀಡಿಯಾಗಳಲ್ಲಿ ಫಿಲಿಮ್ ಡೈಲಾಗ್ಗಳೊಂದು ಹೇಳ್ಕೊಂಡು ಚೆನ್ನಾಗಿ ಇದಾಗ್ತಾ ಇದ್ದಾರೆ. ಕಷ್ಟಪಟ್ಟು ಓದ್ಬೇಕು ಮಗ. ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗ್ಬಿಡ್ಬೇಕು ನೋಡು. ಏನು ಹೇಳ್ರಿ? ಪಬ್ಲಿಸಿಟಿ ಆಗ್ತಾ ಇದ್ದಾರೆ ಅಷ್ಟು ಬಿಟ್ಟರೆ ಅವ್ರು ಏನೂ ಮಾಡಿಲ್ಲ. ಅವರು ಸುಮ್ಮನೆ ಅದೇ ಡೈಲಾಗ್ಗಳು, ಯಾವುದೋ ಒಂದು ಲಾಟ್ರಿ ಗೆದ್ಬಿಟ್ಟಿದ್ದಾರೆ. ಅದರಲ್ಲಿ ಇವಾಗ ಇರೋಷ್ಟು ದಿವಸ ಚೆನ್ನಾಗಿರ್ಬೋದೇನು. ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟೋಗು ಶಿವನೇ ಅಷ್ಟೇ. ಆಮೇಲೆ ಏನೂ ಬರಲ್ಲ. ಅವ್ರ ಡೈಲಾಗ್ಗಳು ಕೆಲಸದ ಮೇಲೂ ಬರಲ್ಲ. ನನಗಿದ್ರ ಒಂಥರ